ನೀವು ಕರೆಕ್ಟ್ ಕನ್ಸಲ್ಟೆಂಟ್ ಹತ್ರ ಹೋಗಿದ್ರಿ, ಕರೆಕ್ಟ್ ಸಿಸ್ಟಮ್ ಬಿಟ್ಬಿಡಿ. ನೀವು ಇವಾಗ ನಾನಂತೂ ಆ ಕಾಂಟ್ರವರ್ಸಿಗೆ ಸಿಕ್ಕಾಕೊಳ್ಳೋದೇ ಇಲ್ಲ. ಹೋಮಿಯೋಪತಿಗೆ ಹೋದ್ರ, ಆಯುರ್ವೇದಕ್ಕೆ ಹೋದ್ರ, ನಾವು ಬೆಸ್ಟ್ ಈ ಕೊರೋನಾ ಟ್ರೀಟ್ ಮಾಡೋದಾಗೆ, ನಾವು ಬೆಸ್ಟ್ ಕ್ಯಾನ್ಸರ್ ಟ್ರೀಟ್ ಮಾಡೋದಾಗೆ ಎಷ್ಟು ಎಕ್ಸಾಂಪಲ್ ನಿಮಗೆ ಕೊಡಬಲ್ಲೆ ಅಂದ್ರೆ, ಒಂದು ಬ್ರೆಸ್ಟ್ ಕ್ಯಾನ್ಸರ್ನಾಗೆ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಹೆಂಗೆ ಅನ್ಫಾರ್ಚುನೇಟ್ಲಿ ಆ ಲೇಡಿ ಬೇರೆ ಬೇರೆ ಸಿಸ್ಟಮ್ಗೆ ಹೋಗಿ ಕೊನೆಗೆ ನಮ್ಮ ಹತ್ರ ಬರೋಷ್ಟೊತ್ತಿಗೆ Stage 3B ಕ್ಯಾನ್ಸರ್ ಆಗಿ 2 ವರ್ಷಕ್ಕೆ ಸತ್ತೋಗ್ತಾಳೆ. ಬೇರೆಯವರು ಕೂಡ ಹಂಗೆ ಹೇಳ್ಕೋತಾರೆ, ಬೇರೆ ಸಿಸ್ಟಮ್ ನೋಡು, ಇವರೆಲ್ಲ ಮುಗಿಸ್ಕೊಂಡು ಕೊನೆ ಸ್ಟೇಜ್ ನಲ್ಲಿ ನಮ್ಮ ಹತ್ರ ಬರ್ತಾರೆ, ಅದಕ್ಕೆ ಹೆಂಗ್ ಸತ್ತೋಗ್ತಾರೆ. ಅವ್ರು ಮೊದಲೇ ನಮ್ಮ ಹತ್ರ ಬಂದ್ಬಿಟ್ಟಿದ್ರೆ ಹಂಗೆ ಕರಗಿಸ್ಬಿಡ್ತಿದ್ದೆ ಗಡ್ಡೆ ಅಂತ ಬೇರೆಯವರು ಹೇಳ್ತಾರೆ, ನಿಮಗೆ ಕನ್ಫ್ಯೂಷನ್ ಆಗುತ್ತೆ ನಾನು ಹೇಳೋದು ಕರೆಕ್ಟೋ ಅವ್ರು ಹೇಳೋದು ಕರೆಕ್ಟೋ ಅಂತ. ಬಟ್ ಕೆಲವು ಭಾಷೆಗಳು ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ, ಬ್ರೆಸ್ಟ್ ಆಗಿರೋ ಇಷ್ಟಪ್ಪ ಗಂಟ್ನ ನಾನು ಹಂಗೆ ಕರಗಿಸ್ತೀನಿ ಅಂದ್ರೆ ಬಹಳ ಚಿಕ್ಕ ಮಕ್ಕಳಿಗೂ ಅರಿವಾಗುವಂತ ಒಂದು ಮಾತಿದೆ, ಮಾವಿನಕಾಯಿ ಮಂತ್ರ ಹಾಕಿದ್ರೆ ಬಿದ್ದೋಗಲ್ಲ, ಕಲ್ಲೊಡೆದ್ರೇನೆ ಉದುರೋದು ಅಂತಾರೆ. ಮಂತ್ರ ಹಾಕಿದ್ರೆ ಮಾವಿನಕಾಯಿ ಉದುರಲ್ಲ, ಕಲ್ಲೊಡೆದ್ರೇನೆ ಉದುರೋದು ಅಂತಾರೆ. ಬ್ರೆಸ್ಟ್ ಕ್ಯಾನ್ಸರ್ ಅಂತೋದು ಯಾರು ಏನೇ ಕ್ಲೈಮ್ ಮಾಡ್ಲಿ, ನಾನು ಅಲ್ಲೋಗಿ ಚಕ್ಕೆ ತಿಂದ್ ಬಂದ್ಬಿಡ್ತಿದ್ದೆ, ಇಲ್ಲೋಗಿ ಕೇರಳ ಹೋಗಿ ಮಾಯ ಮಾಡಿಸ್ಕೊಂಬಂದ್ಬಿಡ್ತಿದ್ದೆ, ದಯವಿಟ್ಟು ಮಿಸ್ಲೀಡ್ ಆಗಬೇಡಿ. ನನ್ನ ಕಣ್ಣು ಮುಂದೆ ಇದೆ, ನಂದ ದೊಡ್ಡಬಳ್ಳಾಪುರದವರು, ಅದು ನಮ್ಮ ದೊಡ್ಡಬಳ್ಳಾಪುರದವ್ರು ಕೇಳಿಸ್ಕೊಳ್ತಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ, ಒಂದು ಸಾಫ್ಟ್ವೇರ್ ಇಂಜಿನಿಯರು ಆ ಎಮ್ಮ ಹೆಂಗೆ ಎಲ್ಲಾ ಸಿಸ್ಟಮ್ಗೆ ಹೋಗಿ ಕೊನೆಗೆ Stage 3B ನಂದೇ ಹಾಸ್ಪಿಟ್ಲಿಗೆ ಬಂದು. ಅದ್ರ ಡೀಟೇಲ್ಸ್ ಹೇಳಕ್ ಹೋದ್ರೆ ಯಾರ್ಯಾರ್ದು ಹೆಸರು ಬರುತ್ತೆ ಹೇಳಕ್ ಹೋಗಲ್ಲ, ಒಳ್ಳೇದಷ್ಟೇ ನಾನು ಮಾತಾಡ್ತೀನಿ. ಆ ಎಮ್ಮ ನನಗೆ ರೆಫರ್ ಆಗಿದ್ದು, ಮೊದಲು ಏನೇನೋ ಸಿಸ್ಟಮ್ ಈ ಸಿಸ್ಟಮ್ಗಳ ಹೆಸರು ಹೇಳಲ್ಲ, ಕೊನೆಗೆ ಶಿ ಲ್ಯಾಂಡೆಡ್ ಅಪ್ ವಿತ್ ಎ ಗೈನಕಾಲಜಿಸ್ಟ್ ಇನ್ ಕೆಂಪೇಗೌಡ ಹಾಸ್ಪಿಟಲ್. ಮೈ ಓನ್ ಸ್ಟೂಡೆಂಟ್ ಡಾಕ್ಟರ್ ಜಯಂತಿ ಇವತ್ತು ಹೆಡ್ ಆಫ್ ದಿ ಡಿಪಾರ್ಟ್ಮೆಂಟ್ ಆಫ್ ಆಬ್ಸ್ಟೆಟ್ರಿಕ್ಸ್. ಐ ಆಮ್ ವೆರಿ ಪ್ರೌಡ್ ಆಫ್ ಮೈ ಓನ್ ಸ್ಟೂಡೆಂಟ್. ಆ ಹೆಣ್ಮಗಳು ಒಂದು ಲೆಟರ್ ಕೊಡ್ತಾಳೆ, ಅಮ್ಮ ನಾನು ಗೈನಕಾಲಜಿಸ್ಟ್ ಇದ್ದೀನಿ, ಬ್ರೆಸ್ಟು ಹೆಣ್ಮಕ್ಳಿಗೆ ಬರೋದಿಲ್ಲ, ಇದು ಸರ್ಜನ್ಸ್ಗೆ. ಬಹಳ ಕಡಿಮೆ ಲೇಡಿ ಸರ್ಜನ್ಸ್ ಇದ್ದಾರೆ ಇಡೀ ಬೆಂಗಳೂರಿನಲ್ಲಿ, ಅದರ್ವೈಸ್ ಎಲ್ಲರೂ ಮೇಲ್ ಡಾಕ್ಟರ್ಸ್ ಇದ್ದಾರೆ. ಹಂಗಾಗಿ ಹೆಣ್ಮಕ್ಳು ನಾಚಿಕೊತೀರಿ ಎದುರು ಎಲ್ಲ ನಮ್ಮ ಡಾಕ್ಟರ್ ತುಂಬಿಸಿ ಇದ್ದಾರೆ, ನಾನು ಯಾವಾಗ ಅವ್ರ ಹೆಸರು ತಗೋತೀನಿ, ಎ ಕ್ವಾಲಿಫೈಡ್ ಜನರಲ್ ಸರ್ಜನ್ ಅಂಡ್ ಎ ಬ್ರೆಸ್ಟ್ ಸರ್ಜನ್ ನಮ್ಮ ತುಂಬಿಸಿ ಡಾಕ್ಟರ್ ಇದ್ದಾರೆ, ಅವ್ರ ಹತ್ರ ಹೋಗಿದ್ರೆ ನನಗೆ ಸಂತೋಷ ಆಗೋದು. ಬಟ್ ಅನ್ಫಾರ್ಚುನೇಟ್ಲಿ ಇಲ್ಲಿ ಹೋಗ್ತಾರೆ. ಇವ್ರು ಹೋದ್ರೆ ಜಯಂತಿ ಅಂತವ್ರು ಯಾಕೆ ಇರಬೇಕು ಅಂದ್ರೆ, ಆ ಯಮನಿಗೆ ಗೊತ್ತು ಬ್ರೆಸ್ಟ್ ಈಸ್ ಎ ಸ್ಪೆಷಾಲಿಟಿ ಆಫ್ ಎ ಜನರಲ್ ಸರ್ಜರಿ. ಎಷ್ಟು ಚೆನ್ನಾಗಿ ಅವಳು ಲೆಟರ್ ಕೊಡ್ತಾಳೆ, ನಮ್ಮ ಸಾರ್ ಇದಾರೆ ಅಂಜನಪ್ಪ ಸಾರ್ ಈಸ್ ಎ ಸರ್ಜನ್, ಅವ್ರ ಹತ್ರ ಹೋಗಿ ಅಂತ ಅವ್ರು ಇಲ್ಲಿ ಬಂದಾಗೆ ನಾನು ನೋಡ್ಬಿಟ್ಟು ಹೌದಮ್ಮ ಇದಕ್ ಮೊದಲು ಜಯಂತಿ ಹತ್ರ ನೀನು ಹೋಗೋವರೆಗೂ ತಗೊಂಡಿದ್ದೆಲ್ಲ ರಾಂಗ್ ಟ್ರೀಟ್ಮೆಂಟ್, ಜಯಂತಿ ಡಾಕ್ಟರ್ ಕರೆಕ್ಟ್ ಆಗಿ ರೆಫರ್ ಮಾಡಿದ್ದಾರೆ, ರೆಫರೆನ್ಸ್ ಅಂತೀವಿ ನಾವು. ನೀವು ಬಿಲೀವ್ ಮೀ, ನಾನು ಎಷ್ಟು ಸೀನಿಯರ್ ಸರ್ಜನ್ ಇದ್ದೀನಿ, ಬೇಕಾದಷ್ಟು ಬ್ರೆಸ್ಟ್ ಕ್ಯಾನ್ಸರ್ ಆಪರೇಷನ್ ಮಾಡಿದೀನಿ, ಆದರೂ ಕೂಡ ಈ ಹೆಣ್ಮಗಳಿಗೆ ಕುಂಡ್ರಿಸ್ಕೊಂಡು ಧೈರ್ಯ ಹೇಳಿ ಅವಳ ಗಂಡನ್ನು ಒಳಗಡೆ ಕರೆದು, ಈಸ್ ಎ ಸಾಫ್ಟ್ವೇರ್ ಇಂಜಿನಿಯರ್, ನೋಡಪ್ಪ ನಾನು ತುಂಬಾ ಇಂಥವ್ನ ಆಪರೇಟ್ ಮಾಡಿದ್ದೀನಿ, ಬಟ್ ಐ ಆಮ್ ನಾಟ್ ಅನ್ ಆಂಕಾಲಜಿ ಸರ್ಜನ್. ಇವತ್ತು ಆಂಕಾಲಜಿ ಸರ್ಜನ್ಸ್ ಇದ್ದಾರೆ, ಡಾಕ್ಟರ್ ಹರೀಶ್ ಅಂತ ಇದ್ದಾರೆ, ಹೆಡ್ ಆಫ್ ದಿ ಡಿಪಾರ್ಟ್ಮೆಂಟ್ ಆಫ್ ಸರ್ಜಿಕಲ್ ಆಂಕಾಲಜಿ MS ರಾಮಯ್ಯ ಹಾಸ್ಪಿಟಲ್. ಅವ್ರು ಬಿಟ್ರೆ ಶ್ರೀನಾಥ್ ಇದ್ದಾರೆ, ಅವ್ರು ಬಿಟ್ರೆ ನಮ್ಮ ದಿನೇ ಇಂಥವ್ರು ಬೇಕಾದ ಪಾಂಡು ಇದ್ದಾನೆ, ಬೇಕಾದಷ್ಟು ಜನ ಇದ್ದಾರೆ. ಸಿ ನಾನು ಜವಾಬ್ದಾರಿ ಏನಂದ್ರೆ, ನಾನ್ ಮಾಡೋದಕ್ಕೂ ಆ್ಯನ್ ಆಂಕಾಲಜಿ ಸರ್ಜನ್ ಅವ್ರಿಗೆ ಅಡ್ವೈಸ್ ಮಾಡೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ನೋಡಿ ನಾನು ಹರೀಶನ್ ಕರೆದೆ, ಫೋನ್ ಮಾಡಿ ಸರ್ ಹಿಂಗೆ ನಮ್ಮ ಊರಿನವರು ಬಂದ್ರು ವಿತ್ ಇನ್ ಹಾಫ್ ಅನ್ ಅವರ್, ನನ್ನ ನರ್ಸಿಂಗ್ ಹೋಮ್, ಯಾಕಂದ್ರೆ ಅವ್ರು ಸುಬ್ರಹ್ಮಣ್ಯ ನಗರದಲ್ಲಿ ಇದ್ರು. ನೋಡಿ ಅಂಜನಪ್ಪ ಯುವರ್ ಡಯಾಗ್ನೋಸಿಸ್ ಕರೆಕ್ಟ್, ನಾಳೆ ಬೆಳಿಗ್ಗೆ ರಾಮಯ್ಯ ಹಾಸ್ಪಿಟಲ್ ಬರಕ್ ಹೇಳ್ತೀನಿ, ಯಾಕಂದ್ರೆ FNAC ಮಾಡಬೇಕು, ಟ್ರೂ ಕಟ್ ಬಯಾಪ್ಸಿ ಮಾಡಬೇಕು. ಈ ಲೇಡಿ ರಾಮಯ್ಯ ಹೋಗ್ತಾಳೆ, ಟ್ರೂ ಕಟ್ ಬಯಾಪ್ಸಿ ಪ್ರೂವ್ಸ್ ಇನ್ಫಿಲ್ಟ್ರೇಟಿಂಗ್ ಡೆಡ್ ಕಾರ್ಸಿನಮ್ಮ 3B, ಬಿಲೀವ್ ಮಿ ಅವ್ರು ಅಡ್ವೈಸ್ ಮಾಡ್ತಾರೆ. ಆಮೇಲೆ ಐ ಲಾಸ್ಟ್ ಟಚ್ ಆಫ್ ದಟ್ ಪೇಷಂಟ್. ನಮ್ಮಲ್ಲಿ ಏನಾಗುತ್ತೆ, ಬಹಳ ಜನ ಅವರಿಗೆ ಗೈಡೋ ಮಿಸ್ ಗೈಡೋ ಇರ್ತಾರೆ, ಒಂದೊಂದ್ಸರಿ ಮಿಸ್ ಗೈಡ್ ಆಗಲ್ಲ ಗೈಡೇ ಆಗುತ್ತೆ. ಅಲ್ಲೇ ಅವ್ರು ಮಾಡಿಸ್ಕೊಂಡಿದ್ರೆ ಬ್ಯೂಟಿಫುಲ್ ಆಗೋದು, ನನ್ನ ನರ್ಸಿಂಗ್ ಹೋಮ್ ನಾನು ಮಾಡ್ತಾ ಇರಲಿಲ್ಲ. ಬಟ್ ದೇ ಲ್ಯಾಂಡೆಡ್ ಅಪ್ ಇನ್ ಅನದರ್ ಬ್ಯೂಟಿಫುಲ್ ಸೆಂಟರ್, ಡಾಕ್ಟರ್ ಶ್ರೀನಾಥ್ ಅಂತ. ನನಗೆ ತುಂಬಾ ಗೌರವ ಅವ್ರನ್ನ ಕಂಡ್ರೆ, ಲಾಸ್ಟ್ ಟೈಮ್ ಅವರಿಗೆ ರಾಜ್ಯೋತ್ಸವ ಅವಾರ್ಡ್ ಬಂದಿದೆ, ಅದರಿಂದಿನ ವರ್ಷ ನನಗೆ ರಾಜ್ಯೋತ್ಸವ ಅವಾರ್ಡ್ ಬಂದಿದೆ. ಈಸ್ ಸಚ್ ಎ ವಂಡರ್ಫುಲ್ ಆಂಕಾಲಜಿ ಸರ್ಜನ್. ಅಲ್ಲಿ ಶೇಖರ್ ಪಾಟೀಲ್ ಅಂತ ಮೆಡಿಕಲ್ ಆಂಕಾಲಜಿಸ್ಟ್ ಇದ್ದಾರೆ. ಸೊ ಇವರು ಅಲ್ಲಿ ಲ್ಯಾಂಡ್ ಅಪ್ ಆಗಿ ಶಿ ಅಂಡರ್ಗೋ ಸರ್ಜರಿ, ಆಮೇಲೆ ಲೇಟರ್ ಐ ಕೇಮ್ ಟು ನೋ ಮಲ್ಟಿ ಮೊಡಾಲಿಟಿ ಆಫ್ ಟ್ರೀಟ್ಮೆಂಟ್ ಅಂತೀವಿ ನಾವು. ಒಂದು ರೇಡಿಯೋಥೆರಪಿ ಇರುತ್ತೆ, ಕೀಮೋಥೆರಪಿ ಇರುತ್ತೆ, ಕೀಮೋಥೆರಪಿ ಮೊದಲು ಕೊಡ್ತಾರೆ ಆಮೇಲೂ ಕೊಡ್ತಾರೆ, ಡೌನ್ ಸ್ಟೇಜಿಂಗ್ ಅಂತಾರೆ. ಇಷ್ಟೆಲ್ಲ ಡೀಟೇಲ್ಸ್ ನಿಮಗೆ ಬೇಕಿಲ್ಲ. ಓನ್ಲಿ ಥಿಂಗ್, ನೀವು ಕರೆಕ್ಟ್ ಡಾಕ್ಟರ್ ಹತ್ರ ಲ್ಯಾಂಡ್ ಅಪ್ ಆದ್ರೆ ಈ ವಿಲ್ ಗೆಟ್ ಎ ಕರೆಕ್ಟ್ ಟ್ರೀಟ್ಮೆಂಟ್. ಅಲ್ಲಿ ಕೂಡ ಟ್ರೀಟ್ಮೆಂಟ್ ಆಯಿತು, ಅನ್ಫಾರ್ಚುನೇಟ್ಲಿ ಡಿಸೀಸ್ ಪ್ರೋಸೆಸ್ ಆಲ್ರೆಡಿ ಅಡ್ವಾನ್ಸ್ ಆಗಿದ್ದರಿಂದ ಲೇಟರ್ ಐ ಕೇಮ್ ಟು ನೋ ಶಿ ಡೈಡ್ ಇನ್ 3 ಇಯರ್ಸ್ ಅಂತ. ಇಮ್ಯಾಜಿನ್, ಈ ಹೆಣ್ಮಗಳು ಏನಾದರೂ ಕೂಡ ಮೊದಲೇನೆ ಕರೆಕ್ಟ್ ಸ್ಪೆಷಾಲಿಟಿಗೆ ಹೋಗಿದ್ರೆ ಶಿ ವುಡ್ ಹ್ಯಾವ್ ಸರ್ವೈವ್ಡ್ ಮೋರ್ ದೆನ್ 15 ಇಯರ್ಸ್. ಕೆಲಸ
ಈ ನೇಮ್ಗಳನ್ನ ಕೋಟ್ ಮಾಡ್ತೀವಿ. ಡಾಕ್ಟರ್ ಅನುಪಮ ನಿರಂಜನ್ ಅವರು ನಮ್ಮ ದೊಡ್ಡಬಳ್ಳಾಪುರದವರು. ಶಿ ಲಿವ್ಡ್ ಮೋರ್ ದೆನ್ 17 ಇಯರ್ಸ್ ಆಫ್ಟರ್ ಡಯಾಗ್ನೋಸಿಸ್ ಅಂಡ್ ಟ್ರೀಟ್ಮೆಂಟ್ ಬೈ ಸಂಬಡಿ. ನಾನು ಯಾರು ಅಂತ ಗೊತ್ತಿಲ್ಲ, ಇವರು ಬದುಕಿದ್ರು ಅಂತ. ನಾನೇನೆ ಇವತ್ತು ದಾಸರಳ್ಳಿ ಸರ್ಕಲ್ ನಲ್ಲಿ ನಂದೇ ರಿಲೇಟಿವ್ ಇದಾರೆ, ಮೇಸ್ಟ್ ಹೆಂಡತಿ, ನಾನು ಆಪರೇಟ್ ಮಾಡಿ 27 ವರ್ಷ ಆಯ್ತು, ಇವತ್ತು ಬದುಕಿದ್ದಾರೆ. ಇದನ್ನ ಯಾಕೆ ಕೋಟ್ ಮಾಡ್ತಿದೀವಿ ಅಂದ್ರೆ ಜಂಬ ಕೊಚ್ಚಿಕೊಳ್ಳೋದಿಕ್ಕಲ್ಲ, ಕರೆಕ್ಟ್ ಟ್ರೀಟ್ಮೆಂಟ್ ಆದ್ರೆ ಹೆಂಗೆ ಬದುಕ್ತಾರೆ ಅನ್ನೋದಕ್ಕೆ ನಿಮ್ಗೆ ಎಕ್ಸಾಂಪಲ್ ಕೊಡ್ಲಿಕ್ಕೆ. ಬಳೆ ಅಂಗಡಿ ಅಜ್ಜಿ ಇತ್ತು ಭಾಷಂ ಸರ್ಕಲ್, ಜಯಮನ್ರಾವ್ ಸರ್ಕಲ್ ನಲ್ಲಿ. ಅಜ್ಜಿ 20 ವರ್ಷ ಬದುಕಿತ್ತು ನಾನು ಸರ್ಜರಿ ಮಾಡಿದ್ಮೇಲೆ. ಈಗೆಲ್ಲ ಸೂಪರ್ ಸ್ಪೆಷಾಲಿಟಿ ಅಂತೀವಿ ಅದನ್ನ. ದೋ ಐ ಎಮ್ ಎ ಸ್ಪೆಷಲಿಸ್ಟ್, ನಾನು ಕೂಡ ಆಪರೇಟ್ ಮಾಡಬಹುದು. ಇವತ್ತು ಸೂಪರ್ ಸ್ಪೆಷಾಲಿಟಿ ಇರೋದ್ರಿಂದ ಅವ್ರ ಹೆಲ್ಪ್ ತಗೋತೀವಿ ನಾವು. ಇನ್ನೊಬ್ರು ನನಗೆ ಆ ಎಮ್ಮ ಏನಾದ್ರೂ ಕೇಳಿಸ್ಕೊಳ್ತಾ ಇದ್ರೆ ಮಾದಮ್ಮ ಅಂತ, ನಮ್ಮ ವಿಜಯನಗರದ ಹತ್ರ ಇದು ಅತ್ತಿಗುಪ್ಪೆ ಅಥವಾ ಕತ್ರಗುಪ್ಪೆ ಅತ್ತಿಗುಪ್ಪೆ ಇದೆ, ಅಲ್ಲಿದ್ದಾರೆ. ನೀವು ನಂಬೋದಿಲ್ಲ, ಕ್ಯಾನ್ಸರ್ ಕೋಲಾನ್ಗೆ ನಾನೊಂದು ಸಣ್ಣ ನರ್ಸಿಂಗ್ ಹೋಮ್ ನಾನು ಸ್ವಂತ ವಿಜಯನಗರದಲ್ಲಿ 25 ವರ್ಷದಿಂದ ಆಪರೇಷನ್ ಮಾಡಿದ್ದೆ. ಅದಾದ್ಮೇಲೆ 17 ವರ್ಷ ಆದ್ಮೇಲೆ ಆಕೆ ಮತ್ತೆ ಇಲ್ಲಿನ ನರ್ಸಿಂಗ್ ಹೋಮಿಗೆ ಬಂದರು. ಗರ್ಭಕೋಶದ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಆಗಿತ್ತು, ಅದನ್ನ ಗೈನಕಾಲಜಿಸ್ಟ್ ಕರೆಸಿ ಆಪರೇಷನ್ ಮಾಡಿದೆ, ಇವತ್ತು ಬದುಕಿದ್ದಾರೆ. ಮಾದಮ್ಮನ ಮಗಳು ಬಂದಾಗೆಲ್ಲ ನನ್ನ ಕಾಲಿಗೆ ನಮಸ್ಕಾರ ಮಾಡ್ತಾಳೆ, ನಮ್ಮ ಅಮ್ಮನ ಉಳಿಸಿದೀರಾ. ನಾನಲ್ಲಮ್ಮ ಉಳಿಸೋದು ಭಗವಂತ, ನನ್ನ ಪುಸ್ತಕ ಬರ್ತಿದ್ಯಮ್ಮ, ನನ್ನ ಸ್ಟೇಟ್ಮೆಂಟ್ ಅಲ್ಲ. ಐ ಪುಟ್ ದ ಇನ್ಸಿಷನ್, ಗಾಡ್ ಹೀಲ್ಸ್ ದ ವೂಂಡ್ ಅಂತ ನನ್ನ ಬೇಲಿ ಅಂಡ್ ಲವ್ಸ್ ಟೆಕ್ಸ್ಟ್ ಬುಕ್ ಆಫ್ ಸರ್ಜರಿ ಒಳಗೆ ಬಹಳ ಸೀನಿಯರ್ಸ್ ಟೀಚರ್ ಆಫ್ ಬುಕ್ ಬರೆದವನು ಬರೆದಿದ್ದಾರೆ, ಐ ಪುಟ್ ದ ಇನ್ಸಿಷನ್ ಗಾಡ್ ಹೀಲ್ಸ್ ದ ವೂಂಡ್ ಅಂತ. ಇವನ್ನ ಎಕ್ಸಾಂಪಲ್ ಯಾಕೆ ನಿಮ್ ಮುಂದೆ ನಾವು ಕೋಟ್ ಮಾಡ್ತೀವಿ ಅಂದ್ರೆ ದಯವಿಟ್ಟು ನಿಮ್ಗೆ ಒಂದು ಅರಿವು, ಒಂದು ತಿಳುವಳಿಕೆ ಕೊಡ್ಲಿಕ್ಕೋಸ್ಕರವಾಗಿ ಇಂಥ ವಿಚಾರಗಳನ್ನ ನೋಡಿ. ಇಂಥ ವಿಚಾರಗಳನ್ನ ನಿಮ್ಗೆ ಒಬ್ಬೊಬ್ಬರಿಗೆ ಗೊತ್ತಾಗಿರುತ್ತೆ, ಯಾರನ್ನ ಒಬ್ರು ಡಾಕ್ಟರ್ ಹತ್ರ ಹೋದಾಗೆ ಅವ್ರು ನಿಮ್ಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಬಟ್ ನಾನು ಯಾಕೆ ಇವತ್ತು ಈ ಸೋಷಿಯಲ್ ಮೀಡಿಯಾಗಳನ್ನ ಇಂಥ ಫೇಸ್ಬುಕ್ ಇಂಥವನ್ನ ಯಾಕೆ ನಾವು ಯು ಮಸ್ಟ್ ಬಿ ಗ್ರೇಟ್ಫುಲ್ ಟು ದಿಸ್ ಟೆಕ್ನಾಲಜಿ ಅಂದ್ರೆ ಅಟ್ ಎ ಟೈಮ್ ಐ ಕ್ಯಾನ್ ರೀಚ್ ಮೆನಿ ಪೀಪಲ್ಸ್.